mask, the dreams and lines refers to the facade people wear to hide their true feelings and emotions. This mask not only covers their faces but also serves as a response to social expectation. Despite suffering internally, individuals present a smile face to the world, concealing their pain. ನಗು ಮತ್ತು ಸುಳ್ಳು ಹೇಳುವ ಮುಖವಾಡ ಜನರು ತಮ್ಮ ನಿಜವಾದ ಭಾವನೆಗಳು ಮತ್ತು ಭಾವನೆಗಳನ್ನು ಮರೆಮಾಡಲು ಧರಿಸುವ ಮಾಸ್ಕ್. ಈ ಮುಖವಾಡವು ಅದರ ಮುಖಗಳನ್ನು ಆವರಿಸುವುದಲ್ಲದೆ ಸಾಮಾಜಿಕ ನಿರೀಕ್ಷೆಗಳಿಗೆ ಪ್ರತಿಕ್ರಿಯೆಯಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆಂತರಿಕವಾಗಿ ನೋವನ್ನು ಅನುಭವಿಸುತ್ತಿದ್ದರೂ ವ್ಯಕ್ತಿಗಳನ್ನು ನಗುತ್ತಿರುವ ಮುಖವನ್ನು ಜಗತ್ತಿಗೆ ಪ್ರಸ್ತುತಪಡಿಸುತ್ತಿದ್ದಾರೆ. ತಮ್ಮ ನೋವನ್ನು ಅಸಂಖ್ಯಾತ ಸೂಕ್ಷ್ಮತೆಗಳೊಂದಿಗೆ ಮರೆಮಾಡುತ್ತಿದ್ದಾರೆ. ಇನ್ ಸೆಕೆಂಡ್ ಸ್ಟ್ಯಾನ್ಸಾ, ಡನ್ಬರ್ಗ್ ಕ್ವೆಶ್ಚನ್ಸ್ why the world needs to be overly perceptive otherwise in nothing and acknowledging the suffering people go through. Instead, he suggests that it's preferable for others to only see the outward appearance while individuals continue to wear their mask. ಅಂದರೆ ಜನರು ಅನುಭವಿಸುತ್ತಿರುವ ಕಷ್ಟಗಳು ಗಮನಿಸುವಾಗ ಬಹಿರಂಗಪಡಿಸುತ್ತಿದ್ದರೆ ಜಗತ್ತು ಏಕೆ ಅತಿಯಾಗಿ ಗ್ರಹಿಸಿ ಬುದ್ಧಿವಂತರಾಗಿರಬೇಕು ಎಂದು ಡನ್ಬರ್ಗ್ ಪ್ರಶ್ನಿಸುತ್ತಿದ್ದಾರೆ. ಬದಲಾಗಿ ವ್ಯಕ್ತಿಗಳು ತಮ್ಮ ಮುಖವಾಡಗಳನ್ನು ಧರಿಸುವುದನ್ನು ಮುಂದುವರೆಸಿದಾಗ ಇತರರು ಭವ್ಯ ನೋಟವನ್ನು ಮಾತ್ರ ನೋಡುವುದು ಉತ್ತಮ ಎಂದು ಅವರು ಹೇಳುತ್ತಿದ್ದಾರೆ. ಇನ್ ಲಾಸ್ಟ್ ಸ್ಟಾನ್ಸಾ, to underscore the contrast between the outward appearance and their inner turmoil. Despite presenting a enjoyable facade, the reality underneath is harsh and burdensome. Yet despite this inner struggle, society prefers to maintain its illusion, continuing to wear the mask to hide their true ಫೀಲಿಂಗ್ಸ್. ಇಲ್ಲಿ ಏನು ಒತ್ತಿ ಹೇಳ್ತಿದ್ದಾರೆ ಅಂದರೆ ಭವ್ಯ ನೋಟ ಮತ್ತು ಆಂತರಿಕ ಪ್ರಕ್ಷುಬ್ಧತೆಯ ನಡುವಿನ ವ್ಯತ್ಯಾಸವನ್ನು ಹೇಳ್ತಿದ್ದಾರೆ. ಸಂತೋಷದ ಮುಖವನ್ನು ಪ್ರಸ್ತುತಪಡಿಸಿದರೂ ಒಳಗಿನ ವಾಸ್ತವವು ಕಠಿಣ ಮತ್ತು ಹೊರೆಯಾಗಿದೆ. ಆದರೂ ಈ ಆಂತರಿಕ ಹೋರಾಟಗಾರರ ಹೊರತಾಗಿಯೂ ಸಮಾಜವು ತನ್ನ ಭ್ರಮೆಗಳನ್ನು ಉಳಿಸಿಕೊಳ್ಳಲು ಆದ್ಯತೆ ನೀಡುತ್ತದೆ. ತಮ್ಮ ನಿಜವಾದ ಭಾವನೆಗಳನ್ನು ಮರೆಮಾಡಲು ಮುಖವಾಡವನ್ನು ಧರಿಸುವುದನ್ನು ಮುಂದುವರೆಸುತ್ತಿದ್ದಾರೆ.